ಕರ್ಮದ ನೆರಳು ಬಿಡುವುದಿಲ್ಲವೋ, ಮಾಡಿದ ಕರ್ಮ ಮರೆಯುವುದಿಲ್ಲವೋ, ರೂಪದ ಮೋಹದಿ ಮನವು ಸೋತರೆ ಮಾಳಿನ ದಾರಿಯೇ ಬದಲಾಗುವುದೋ. ಕರ್ಮದ ನೆರಳು ಬಿಡುವುದಿಲ್ಲವೋ, ಮಾಡಿದ ಕರ್ಮ ಮರೆಯುವುದಿಲ್ಲವೋ. ಉಜ್ಜಯಿನಿಯ ಅರಮನೆಯಲ್ಲಿ ಯಶೋಧರ ರಾಜನು, ಧರ್ಮದಲ್ಲಿ ಅಮೃತಮತಿ ರಾಣಿ ರೂಪವತಿ, ಸುಖದ ಸಾಗರ ತುಂಬಿತ್ತು ಬಾಳಲಿ. ಒಲವಿನ ಪತಿಯ ಮರೆತು ರಾಣಿ ಮನದಲ್ಲಿ ಬಿತ್ತಿದಳು ಬೇರೆ ಕನಸು. ರಾತ್ರಿಯ ಮೌನದ ನೆರಳಿನ ನಡುವೆ ಕೇಳಿತು ಒಂದು ಅಪರಿಚಿತ ಗಾನ. ಕೇಳಿದ ಹಾಡಿಗೆ ಮನವು ಸೋತು, ಕಾಣದ ರೂಪವನ್ನು ಪ್ರೀತಿಸಿತು. ಕಣ್ಣು ಕಂಡ ಸತ್ಯ ಮರೆತು ಬಿಟ್ಟು, ಮೋಹದ ದಾರಿಲ ಹೆಜ್ಜೆ ಇಟ್ಟಿತು. ಅರಮನೆಯ ಪಕ್ಕದ ಕತ್ತಲಿನಲ್ಲಿ ಹಾಡುತ್ತಿದ್ದನು ಒಬ್ಬ ಮಾವುತ. 8 ಕಡೆ ದೇಹವು ಬಾಗಿದ್ದರು, ಹಾಡಿನಲ್ಲಿ ಇತ್ತು ವಿಚಿತ್ರ ಶಕ್ತಿ. ಅಷ್ಟಾವಕ್ರನೆಂಬ ಮಾವುತ, ರೂಪದಿ ಕುರೂಪಿ ಮನದಿ ಕಠಿಣ. ಅವನ ಧ್ವನಿಗೆ ಮೋಹಿತರು ಅಮೃತಮತಿ ರಾಜನ ರಾಣಿ. ಸಖಿಯ ಮೂಲಕ ಸಂದೇಶ ಕಳುಹಿಸಿ, ರಾತ್ರಿಯಲ್ಲಿ ಅವನ ಬಳಿಗೆ ಹೋದಳು. ಲೋಕವೆಲ್ಲ ಇದು ತಪ್ಪು ಎಂದರು, ಮೋಹದ ಮುಂದೆ ವಿವೇಕವನು ಬಿಟ್ಟಳು. ಒಂದು ರಾತ್ರಿ ರಾಜನು ಎಚ್ಚರಗೊಂಡ, ರಾಣಿಯ ಹೆಜ್ಜೆಯ ಸದ್ದು ಕೇಳಿದ. ಕೈಯಲ್ಲಿ ಖಡ್ಗವ ಹಿಡಿದು ಕಂಡು, ಅವಳ ಹೆಜ್ಜೆಯ ಹಿಂದೆ ತಾನೊರಳೆದ. ಕಂಡನು ಅಲ್ಲಿ ಸುಟ್ಟು ಹೊರು ಖರ, ಮನದೊಳಗೆ ಹೊತ್ತಿತು ಬೆಂಕಿ. ಕೋಪದ ಕತ್ತಿ ಎದ್ದರೂ ಸಹ ಧರ್ಮದ ನೆನಪು ತಡೆದಿತು ಕೈಯನು. ಕೋಪದ ಕತ್ತಿ ಬೀಸಲಿಲ್ಲವೋ, ಧರ್ಮದ ಬಾಡಿ ತಪ್ಪಲಿಲ್ಲವೋ. ಮನುಜಯ ಮನನು ಒಳಗೆ ಇಟ್ಟು, ಯಶೋಧರ ಮೌನವಾಗಿದ್ದನು. ಮೋಹದ ಮಬ್ಬು ಗಾಚವಾದಾಗ, ಸತ್ಯದ ಬೆಳಕು ಬಾಳಲಿಲ್ಲ. ಅಮೃತಮತಿಯ ಒಂದು ಕೈಲು, ಅರಮನೆಯ ಶಾಂತಿ ಉಳಿಸಲಿಲ್ಲ. ಪತಿಯ ಪ್ರೀತಿ ಮರೆತು ಹೋದಳು, ಅತ್ತೆಯ ಮಮತೆ ಮರೆತು ಹೋದಳು. ಮೋಹದ ಬೆಂಕಿ ಹೆಚ್ಚದಂತೆ ತನ್ನದೇ ಬದುಕನು ಸುಟ್ಟು ಹೋದಳು. ವಿಷದ ಕಹಿಯ ನೆರಳು ಬಂದು ತಾಯಿ ಮಗನ ಜೀವ ಕಸಿದುಕೊಂಡಿತು. ಒಂದು ತಪ್ಪಿನ ಸರಪಳಿ ಮುಂದೆ ಎಷ್ಟು ಜನ್ಮಗಳ ನೋವು ತಂದಿತು.
ಯಶೋಧರನ ಮನದ ಸಂಕಲ್ಪವೋ ಹಿಂಸೆಯ ಬೀಜವ ಬಿತ್ತಿತು. ಕೆಟ್ಟಿನ ಹುಂಜದ ಸಣ್ಣ ಘಟನೆಯೂ ಮರುಮದ ದಟ್ಟ ಪಾಠವಾಯಿತು. ಹಡವಿದ್ದರೂ ಶಾಂತಿ ಬೇಕು, ಚರಿತರು ಧರ್ಮ ಬೇಕು. ರೂಪದಿಕ್ಕುರು ಹೃದಯ ಕಹಿತು. ಭೀತಿಯ ಜೊತೆಗೆ ನೀತಿ ಬೇಕು. ಮೋಹ ಬಂದಾಗ ಮನವ ಕೇಳು, ಕೋಪ ಬಂದಾಗ ಕ್ಷಮೆಯ ಕೇಳು. ಒಂದು ಕ್ಷಣದ ತಪ್ಪು ಮನುಜನ ಬಾಯಲಿ ಹಲವು ಜನ್ಮದ ನೋವು ನೀಡಬಹುದು. ಅಷ್ಟಾವಕ್ರನ ವಕ್ರದೇಹವಲ್ಲವೋ ಕಥೆಯ ನಿಜವಾದರ ಕನ್ನಯ್ಯರು. ಮನುಜರ ಮನದ ವಕ್ರತೆಯೇ ಜೀವನದ ಹುಟ್ಟ ದುರಂತವು. ಅಮೃತಮತಿಯ ನಮಃ ಕೆಳಮ ಹೆಣ್ಣಿರ ಪಥೆ